ಹರಿದು ಮೀದ ಪಶುಗಳನ್ನು ಕರೆದು ತಂದನು ಗೊಲ್ಲಗೌಡನು. ಕೊರಳ ಗಂಟೆಯು ತಳಿರೆನೆ ಮರಳಿ ಬಂದವು ದೊಡ್ಡಿಗೆ. ಹಬ್ಬಿದ ಮಲೆ ಮಧ್ಯದೊಳಗೆ ಅದ್ಭುತನೆಂತೆಂಬ ವ್ಯಾಘ್ರನು ಗಡ್ಬಿತನದೊಳು ಬೆಟ್ಟದ ಆ ಕಿಬ್ಬಿಯೊಳು ತಾನಿದ್ದನು. ಒಡಲಿಗೇಳು ದಿವಸದಿಂದ ಕಡೆದು ಆಹಾರ ಬಳಲಿ ವ್ಯಾಘ್ರನು ಅಡಗಿಕೊಂಡು ಗವಿಯ ಬಾಗಿಲ ಹೊರನುಡಿಯನಾಲಿಸುತ್ತಿದ್ದನು. ಕೊರಳ ಗಂಟೆಯ ಧ್ವನಿಯ ಕೇಳಿ ಎರಗಲಾಕ್ಷಣ ವ್ಯಾಘ್ರನೆದ್ದು ಹರಿದ ಆಹಾರ ಗೊಂಬೆನೆನುತ್ತಲೇ ಹೊರಗೆ ಹೊರಟು ಬಂದಿತು. ಸಿಡಿದು ರೋಷದಿ ಮೊರೆಯುತ್ತಾ ಹುಲಿ ಗುಡುಗುಡಿಸಿ ಬೋರಿಡುತ್ತ ವ್ಯಾಘ್ರನು ತುಡುಕಿ ಎರಗಿದ ರಭಸ ಕೇಳಿ ಓಡಿ ಹೋದವು ಪಶುಗಳು. ಅದರ ರಭಸಕ್ಕೆ ನಿಲ್ಲಲಾರದೆ ಕದಪಿ ಕಮರಿಗೆ ಬಿದ್ದ ಪಶುಗಳು ಚದುರಿ ತಲ್ಲಣಗೊಂಡು ಪಶುಗಳು ಬೆದರಿ ಓಡಿ ಹೋದವು. ಸೊಕ್ಕಿ ಹೋದ ಪಶುಗಳನ್ನು ಸಿಕ್ಕಲಿಲ್ಲವೆನುತ ವ್ಯಾಘ್ರನು ಟಕ್ಕನೆ ಹಲ್ಲು ಕಡಿಯುತ್ತ ದಿಕ್ಕಿಗೂ ನೋಡಿತು. ತನ್ನ ಕಂದನ ನೆನೆದುಕೊಂಡು ಹಸಿದುಕೊಂಡಿಹನೆಂದು ತಿಳಿದು ಪುಣ್ಯಕೋಟಿ ಎಂಬ ಪಶುವು ಚೆನ್ನಾಗಿತ ಬರುತ್ತಿರೆ. ಕೋಮಲದಿಂ ನಲಿಯುತ್ತ ಆ ಮಹಾ ಅರಣ್ಯದಲ್ಲಿ ಪ್ರೇಮದಿಂದ ಬರುವ ಪಶುವನು ಭೂಮಿಯೋಳ್ ಹುಲಿ ಕಂಡಿತು. ಇಂದೆನಗೆ ಆಹಾರ ಸಿಕ್ಕಿತು ಎಂದು ಬೇಗನೆ ದುಷ್ಟ ವ್ಯಾಘ್ರನು ಬಂದು ಬಳಸಿ ಅಡ್ಡಗಟ್ಟಿ ನಿಂದನ ಹುಲಿರಾಯನು. ಹೊಲವು ಗದ್ದೆಯ ಹಾಳು ಮಾಡಿದೆ, ಬೆಳೆವ ಪೈರ ಸವಿದು ಕೆಡಿಸಿದೆ, ಬೊಳಿತು ಎನ್ನಯ ಗುಹೆಯ ಬಳಿಗೆ ಕಳುಹದೆ ನೀ ಬಂದೆಯ ಎಂದು ಹುಲಿಯು ಅಡ್ಡಗಟ್ಟಲು ಹಿಂದೆ ಮುಂದೆ ಇದ್ದ ಪಶುಗಳು ಒಂದಕ್ಕೊಂದು ಭಯದೊಳೋಡಿ ಮುಂದೆ ದೊಡ್ಡಿಗೆ ಬಂದವು. ಪುಣ್ಯಕೋಟಿ ಎಂಬ ಪಶುವನು ತಿನ್ನುವೇನು ಎನ್ನುತ್ತ ವ್ಯಾಘ್ರನು ಚನ್ನಗೋವನು ತಿಂಬೆನೆನುತ್ತಲೇ ಮುನ್ನ ತಾನಬ್ಬರಿಸಿತು. ಕೂಳ ಹುಲಿಯು ಅಡ್ಡಗಟ್ಟಿ ಬೀಳ ಹೊಯ್ವೆ ನಿನ್ನ ನೆನುತ ಶೀಳಿ ಬಿಡುವೆನು ಎನ್ನುತ್ತಲಿನ್ನು ಪ್ರಳಯತನದಿ ವ್ಯಾಘ್ರನು. ಹಾಳು ಮಾಡುವ ಗರತಿಯಲ್ಲ, ಬೀಳು ಮಾಡುವಲಂಥಾವಳಲ್ಲ, ಬಾಳುವಂತೆ ಮಾಳ್ಪೆಧರೆಯೊಳು ಕೇಳಯ್ಯ ಹುಲಿರಾಯನೇ. ನಾನು ಮೆಟ್ಟಿದ ಭೂಮಿ ಬೆಳೆವುದು, ಧನಧಾನ್ಯಗಳುಂಟು ಮಾಡುವೆ, ನಾನೇ ಕ್ಷೀರವ ಕೊಡುವೆ ಮಕ್ಕಳಿಗೆ, ಮಾನವರಿಗೆ ಉಪಕಾರಿಯು. ಅಡವಿಯೊಳಗಣ ಹುಲ್ಲು ಮೇಯುವೆ, ಮಡುವಿನೊಳಗಣ ನೀರು ಕುಡಿಯುವೆ, ಒಡೆಯನಾಜ್ಞೆಯಿಂದಲಿರುವೆನು ಕಡೆ ಹಾಯಿಸೋ ಹುಲಿರಾಯನೇ. ಇಂತುತ್ತರ ಕೊಡಲು ಹುಲಿಯು ಮತ್ತೆ ಕೋಪದಿ ರೌದ್ರ ತಾಳಿ ಕತ್ತು ಮುರಿವೆನು, ಕಚ್ಚಿಯೊದರುವೆ, ರಕ್ತ ಹೀರುವೆನೆಂದಿತು. ಒಂದು ಭಿನ್ನಹ ಹುಲಿಯೇ ಕೇಳು, ಕಂದನಿರುವನು ದೊಡ್ಡಿಯೊಳಗೆ, ಒಂದು ನಿಮಿಷದಿ ಮೊಲೆಯ ಕೊಟ್ಟು ಬಂದು ಸೇರುವೆನಿಲ್ಲಿಗೆ. ಹಸಿದ ವೇಳೆಗೆ ಸಿಕ್ಕಿದೊಡವೆಯ ವಶವ ಮಾಡಿ ಕೊಳ್ಳದೀಗ, ನುಸಿದು ಹೋದರೆ ಮತ್ತೆ ಬರುವೆಯ ಹುಸಿಯ ನಾಡುವೆ ಎಂದಿತು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ನಿತ್ಯತಾ ಹರಿಮೆಚ್ಚನು. ಮುನ್ನ ಪಾಂಡವ ಸತಿಯು ಹುಸಿದು ತನ್ನ ನಿಜವ ತಪ್ಪಿ ನಡೆದಳು, ನಿನ್ನ ನಂಬುವರಾರು ಎನ್ನುತ್ತಲಿ ನಿನ್ನ ಬಿಡುವೆನೆ ಎಂದಿತು. ಅಂಗನೆಯರಿಗೆಲ್ಲ ಸತ್ಯವು, ಸ್ತ್ರೀಯರಿಗೈದು ಗುಡಿಗಳುಂಟು, ಚಂಗಿ ಹೋದರೆ ತಿರುಗಿ ಬರುವೆಯ, ಹೋಗ ಬಿಡುವೆನೆ ಎಂದಿತು. ಎನಲು ಸುರಭಿ ಕೇಳಿ ಮಾತನು, ಏನು ಯೋಚನೆ ಮಾಡಲಮ್ಮ, ಘನದಿ ಭರವಸೆ ಕೊಟ್ಟು ಬೇಗದಿ ಇನಿತು ಬರುವೆನು ಎನ್ನುತ್ತಾ. ನೋಡು ಹುಲಿ ನೀ ಎನ್ನ ನಿಜವ, ನಾಡಿನೊಳಗಪ ಕೀರ್ತಿ ತರುವ, ಗಾಢಕಾಕಿ ಎಲ್ಲ ನಾನು ರೂಢಿಯೊಂದದಿ ಸತ್ಯವು. ನಿನಗೆ ಅಭಯವ ಕೊಡುವೆ ಕೇಳು, ಅರಮನಸು ಮಾಡಬೇಡ, ಎನಗೆ ತೋರಿದ ನಿಜವು ಘನದಿ ಭಾಷೆಯನ್ನು ಕೊಡುವೆನು. ಮೂರು ಮೂರ್ತಿಗಳಾಣೆ ಬರುವೆ, ಸೂರ್ಯ ಚಂದ್ರರಾಣೆ ಬರುವೆ, ಧಾರುಣಿ ದೇವ್ಯಾಣೆ ಬರುವೆ, ಘೋರ ಭಾಷೆಯ ಕೊಡುವೆನು.
ಅಷ್ಟದಿಕ್ಪಾಲಕರು ಸಾಕ್ಷಿ, ಶ್ರೇಷ್ಠ ನವಗ್ರಹ ತಾರೆ ಸಾಕ್ಷಿ, ಶಿಷ್ಟದ ತೀವ್ರತ ಇವರು ಸಾಕ್ಷಿ, ನಿಷ್ಠೆಯಿಂದಲಿ ಕೇಳಯ್ಯನೇ. ಆದಿಶೇಷನು ಅನಿಲ ಸಾಕ್ಷಿ, ವೇದ 4 ಶ್ರೇಷ್ಠ ಸಾಕ್ಷಿ, ಮೋದದಿಂದ ಕಾಲ ಸಾಕ್ಷಿ, ಇದುವೇ ಸತ್ಯವು ಕೇಳಯ್ಯನೇ. ಎನ್ನ ವಂಶದ ನಿಜವ ಪೇಳ್ವೆ, ಮನ್ನಿಸೋ ಹುಲಿರಾಯ ನೀನು, ಎನ್ನ ದೇಹದ ಬಗೆಯ ತಿಳಿಯೋ, ಇನ್ನು ಎಲ್ಲ ಪೇಳ್ವೆನು. ಎನ್ನ ಉಚ್ಛ್ವಾಸಗಳೇ ವೇದವು, ಎನ್ನ ನೇತ್ರವೇ ಸೂರ್ಯ ಚಂದ್ರರು, ಎನ್ನ ಕರ್ಣವೇ ಇಂದ್ರಲೋಕವು, ಎನ್ನ ದೇಹದಲ್ಲೊಳ್ಳಿತು. 4 ಪಾದವೇ 4 ದಿಕ್ಕು, ನಿಲುಕಿ ನೋಡಲು ಹೋಮ ಸುರರು, ಬೆಳಕು ತೋರುವ ಜ್ಯೋತಿ ತಲೆಯು, ಭೂತಳದೊಳಗಿದು ಖಂಡಿತ. ಎನ್ನ ಕೆಚ್ಚಲು ಲೋಕವೆಲ್ಲ, ಎನ್ನ ಮೊಲೆಗಳು ಪದವಿ 4, ಎನ್ನ ಸಾರವೇ ಅಮೃತ ಪದವಿಯು, ಎನ್ನ ಗೋಪುರ ಮೇರುವು. ಎನ್ನ ರಸವೇ ಪಂಚಗವ್ಯವು, ಎನ್ನ ವಂಶವೇ ಯಜ್ಞ ತಪಗಳು, ಎನ್ನ ದೇಹವೇ ಸ್ವರ್ಗ ತೋರ್ಪುದು, ಎನ್ನ ಕೆಸರೇ ಮೋಕ್ಷವು. ಇಂತು ನಿನಗೆ ತಿಳಿಯ ಹೇಳಿದೆ ಕಂತು ಹರ ಬಲ್ಲ ನೆನ್ನ ಸತ್ಯವ, ಇಂತು ನಿನಗೆ ಕೊಟ್ಟ ಭಾಷೆಯ ನಿಂತು ತಪ್ಪುವುದಿಲ್ಲವು. ಹರಿಹರನು ಬ್ರಹ್ಮದೇವರು, ಸುರರು ಗಂಧರ್ವ ಕಿನ್ನರ, ಗರುಡ ಯಕ್ಷರು ಸಿದ್ಧ ಸಾಧ್ಯರು, ಪರಮ ಪುರುಷರು ಮೆಚ್ಚಲಿ. ಎಷ್ಟು ಕಾಲವೂ ಇರುವುದಿಲ್ಲ, ನಷ್ಟವಾಗುವ ದೇಹ ನೆಚ್ಚಿ, ನಿಷ್ಠೆಯನ್ನು ಮರೆತು ಬಹುತರ ಭ್ರಷ್ಟಳಾಗುವುದೇತಕ್ಕೆ. ನೀರ ಮೇಲಣ ಗುಳ್ಳೆಯಂತಿದು, ತೋರಿ ಎಡಗುವ ತನುವು ಇಹುದು, ಧೀರತನದಲ್ಲಿ ಸತ್ಯ ನಡೆಸುವೆ, ಕರುಣೆಯನ್ನೊಳು ತೋರಯ್ಯನೇ. ಬಪ್ಪೆನೆಂದು ಭಾಷೆ ಮಾಡಿ ತಪ್ಪೆನೆಂದ ಪುಣ್ಯಕೋಟಿಗೆ, ಒಪ್ಪಿ ಒಡಂಬಟ್ಟು ವ್ಯಾಘ್ರನು ಅಪ್ಪಣೆಯನ್ನು ಕೊಟ್ಟಿತು. ಆಗ ತಾನು ಕಳಿಸಿಕೊಂಡು ಬೇಗದಿಂ ದೊಡ್ಡಿಗೆ ಬರಲು, ಆಗ ತಮ್ಮ ಬಳಗವೆಲ್ಲ ಹಿಂಗಿ ಸಂತಸಗೊಂಡವು. ಮಗನೆ ಬಾರೋ ಮೊಲೆಯ ಕುಡಿಯೋ, ಹೇಗೆ ಬದುಕುವೆ ಏನು ಅರಿಯದೆ, ಸಂಘದ ಸರಿಗೋಗಳಲ್ಲಿ ಹಿಂಗದೆ ಬಾಳಯ್ಯನೇ. ಕಟ್ಟ ಕಳೆಯಲಿ ಮೇಯದೀರು, ಬೆಟ್ಟದೊತ್ತಿಗೆ ಹೋಗದೀರು, ದುಷ್ಟ ವ್ಯಾಘ್ರನು ಉಂಟು ಅಲ್ಲಿ, ನಟ್ಟ ನಡುವೆ ಬಾರಯ್ಯನೇ. ಹಳ್ಳದೊತ್ತಲಿ ಮೇಯದೀರು, ಕಲ್ಲು ಬೆಟ್ಟಕ್ಕೆ ಹೋಗದೀರು, ದುಷ್ಟ ವ್ಯಾಘ್ರನು ಹೊಂಚುತ್ತಿರುವನು, ಕೊಲ್ಲುವನು ನಿನ್ನನಯ್ಯನೇ. ಇಂದಿಗೊಂದು ದುಷ್ಟ ವ್ಯಾಘ್ರನು ಬಂದಿತಯ್ಯ ತಿಂಬೆನೆನು ತಲಿ, ಕಂದ ನಿನಗೆ ಮೊಲೆಯ ಕೊಡುವೆನೆಂದು ಬಂದೆನು ದೊಡ್ಡಿಗೆ. ಕೊಂದೆನಂಬ ದೃಷ್ಟ ವ್ಯಾಘ್ರಗೆ ಚಂದದಿಂದ ಭಾಷೆ ಇತ್ತು, ಕಂದ ನಿನ್ನನು ನೋಡಿ ಹೋಗುವೆನೆಂದು ಬಂದೆನು ದೊಡ್ಡಿಗೆ. ಅಮ್ಮ ನೀನು ಸಾಯಲೇಕೆ, ಎನ್ನ ತಬ್ಬಲಿ ಮಾಡಲೇಕೆ, ಸುಮ್ಮನಿಲ್ಲಿಯೇ ನಿಲ್ಲೆನುತ್ತ ಅಮ್ಮನಿಗೆ ಕರು ಹೇಳಿತು. ಕೇಳಿ ಮಗನ ಬುದ್ಧಿಯನ್ನು ತಾಳಿ ಹರುಷವು ನಿತ್ಯವೆಂದು, ಬಾಳಿ ಬದುಕುವ ಭಾಗ್ಯ ನಿನ್ನದು, ಮೇಳೈಸಿ ಬಾಳಯ್ಯನೇ. ಕೊಟ್ಟ ಭಾಷೆಗೆ ತಪ್ಪಲಾರೆನು, ಕೆಟ್ಟ ಯೋಚನೆ ಮಾಡಲಾರೆನು, ನಿಷ್ಠೆಯಿಂದಲಿ ಪೋಪೆನಲ್ಲಿಗೆ, ಕಟ್ಟ ಕಡೆಗಿದು ಖಂಡಿತ. ಕೊಟ್ಟ ಭಾಷೆಗೆ ತಪ್ಪಿ ನಡೆದರೆ ಸೃಷ್ಟಿಯೊಳು ಶ್ರೀಹರಿಯು ಮೆಚ್ಚನು, ಎಷ್ಟು ಕಾಲ ಇರುವುದಿನ್ನು ನಿಷ್ಠೆಯಿಂದಲಿ ಕೇಳಯ್ಯನೇ. ಆರ ಮೊಲೆಯನು ಕುಡಿಯಲಮ್ಮ, ಆರ ಸೇರಿ ಬದುಕಲಮ್ಮ, ಆರ ಬಳಿಯಲಿ ಮಲಗಲಮ್ಮ, ಆರು ನನಗೆ ಹಿತವರು. ಅಮ್ಮ ನೀವು ಎಲ್ಲರಿರಲು ನಮ್ಮ ಮನದೊಳು ಭೇದವೇಕೆ, ನಿಮ್ಮ ಕಂದನೆಂದುಕೊಳ್ಳಿರಿ ತಬ್ಬಲಿ ಮಗನನ್ನು. ಅಮ್ಮಗಳಿರ ಅಕ್ಕಗಳಿರ, ನಮ್ಮ ತಾಯೊಡ ಹುಟ್ಟುಗಳಿರ, ನಿಮ್ಮ ಕಂದನೆಂದು ಕಾಣಿರಿ ನಮ್ಮ ತಬ್ಬಲಿ ಮಗನ.